ಉತ್ತರ ಕನ್ನಡ ಜಿಲ್ಲೆ ಪ್ರಕೃತಿ ವೈಭವದ ತವರಾದಂತೆಯೇ ಜಿಲ್ಲೆಯುದ್ದಕ್ಕೂ ಹಬ್ಬಿರುವ ಪಶ್ಚಿಮ ಘಟ್ಟದ ಸಹ್ಯಾದ್ರಿ ಗಿರಿಶ್ರೇಣಿಗಳಿಂದಾಗಿ ಜಲಪಾತಗಳ ಜಿಲ್ಲೆಯೂ ಆಗಿದೆ. ಸುಮಾರು 190 ಅಡಿ ಆಳದ ಮೊದಲ ಹಂತ ಮತ್ತೆ 380 ಅಡಿ ಆಳದ ಎರಡನೇ ಹಂತ, ಹೀಗೆ 2 ಹಂತಗಳಲ್ಲಿ ಧುಮ್ಮಿಕ್ಕುವ ಮಾಗೋಡು ಜಲಪಾತ. ಇಲ್ಲಿ ಈ ಸುಂದರ ಜಲಪಾತ ನಿರ್ಮಿಸಿದ ಬೇಡ್ತಿ ನದಿ ಮುಂದೆ ಶಾಲ್ಮಲಾ ನದಿ ಎಂದು ಕರೆಸಿಕೊಳ್ಳುತ್ತದೆ. ಕೆಳಗೆ ಬಿದ್ದ ನೀರು ಒಮ್ಮೆಲೆ ತನ್ನ ಹರಿವಿನ ದಿಕ್ಕು ಬದಲಿಸಿ ಪೂರ್ವಾಭಿಮುಖವಾಗಿ ಹರಿಯುತ್ತದೆ. ಎದುರಿನ ಬಂಡೆಯ ಮೇಲೆ ನಿಂತು ನೋಡಿದರೆ ಭೋರ್ಗರೆವ ಜಲಪಾತ, ಆಳದಲ್ಲಿ ಬಹುದೂರದವರೆಗೆ ಹರಿಯುವ ನದಿ ಎರಡನ್ನೂ ನೋಡಬಹುದು. ಕೇವಲ 150 ಅಡಿ ಎತ್ತರದಿಂದ ಧುಮುಕುವ ಸಾತುಂಡಿ ಜಲಪಾತ ಇನ್ನೊಂದು ಮನೋಹರ ಪ್ರವಾಸಿ ತಾಣ. ಜಿಲ್ಲೆಯಲ್ಲಿ 10ಕ್ಕಿಂತ ಹೆಚ್ಚು ಜಲಪಾತಗಳಿದ್ದರೂ ಒಂದೊಂದು ನೋಟದಲ್ಲಿ ಭವ್ಯತೆಯಲ್ಲಿ ಇನ್ನೊಂದಕ್ಕಿಂತ ಭಿನ್ನ. ಲೂಸಿಂಗ್ಟನ್ ಎಂಬ ಬ್ರಿಟಿಷ್ ಅಧಿಕಾರಿ ಈ ದಟ್ಟ ಅಡವಿಯೊಳಕ್ಕೆ ಏಕಾಗಿ ಬಂದರೂ ತಿಳಿಯದು. ಆದರೆ ಹಾಗೆ ಬಂದದ್ದರಿಂದ ಅವನ ಹೆಸರಿಂದಲೇ ಕರೆಯಲಾಗುವ ಲೂಸಿಂಗ್ಟನ್ ಫಾಲ್ಸ್ ಇದು. ಹತ್ತಿರದಲ್ಲೇ ಇರುವ ಹಳ್ಳಿಯ ಹೆಸರು ಉಂಚಳ್ಳಿ. ಅದರಿಂದ ಸುತ್ತಲಿನ ಜನಕ್ಕೆ ಇದು ಉಂಚಳ್ಳಿ ಫಾಲ್ಸ್. 380 ಅಡಿ ಎತ್ತರದಿಂದ 3 ಹಂತಗಳಲ್ಲಿ ಧುಮುಕುವ ಈ ಜಲಧಾರೆಯ ಸಂದಿಗೆ ಕಿವಿ ಕಿವುಡಾಗುತ್ತದೆ. ಅದಕ್ಕಿಂತ ಇದನ್ನು ಕೆಪ್ಪಜೋಗ ಎಂದು ಕರೆಯುತ್ತಾರೆ. ಅಘನಾಶಿನಿ ಅಂದರೆ ಪಾಪನಾಶಿನಿ ನದಿ ನಿರ್ಮಿಸಿದ ಈ ಜಲಪಾತ ಉತ್ತರ ಕನ್ನಡ ಜಿಲ್ಲೆಯ ಅತ್ಯಂತ ಸುಂದರ ಜಲಪಾತಗಳಲ್ಲಿ ಒಂದು. ತುಂತುರು ಹನಿಗಳಲ್ಲಿ ಹಾಯುವ ಸೂರ್ಯ ಕಿರಣ ನಿರ್ಮಿಸಿದ ಕಾಮನ ಬಿಲ್ಲು ನೋಡಿ ಆಕಾಶವೇ ಧರೆಗಿಳಿದಂತಿದೆ.